My topic name is Kannada Gnanapeetha Puraskrutaru. ಕನ್ನಡಕ್ಕೆ ಕನ್ನಡದ ಭಾರತೀಯ ವಿವಿಧ ಭಾಷೆಗಳನ್ನು ಆಳವಾಗಿ ಮೌಲ್ಯಮಾಪನ ಮಾಡಿರು ಸರ್ವೋತ್ಕೃಷ್ಟ ಕೃತಿಯೆಂದೇ ನಿರ್ಧರಿಸಿ ಅವುಗಳ ಲೇಖಕರಿಗೆ ಸಂಭಾವನೆ ನೀಡಿ ಗೌರವಿಸುವ ಉದ್ದೇಶದಿಂದ ರೂಪುಗೊಂಡಿದೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಆಯ್ಕೆಯ ವಿಧಾನ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ನೀಡಿಕೆಯಲ್ಲಿ ಕೇಂದ್ರ ಸಮಿತಿಯೊಂದು ಇರುತ್ತದೆ ಈ ಸಮಿತಿಯಲ್ಲಿ ಪರಿಗಣಿತರಾದ 11 ಸದಸ್ಯರು ಇರುತ್ತಾರೆ ಪ್ರಶಸ್ತಿ ಪರಿಗಣಿಸಲಾಗುವ ಕೃತಿಯನ್ನು ಆಯಾ ಕೃತಿಗೆ ಆಯಾ ಭಾಷೆಗೆ ಸಂಬಂಧಿಸಿದಂತೆ ಲೇಖಕರ ಹಾಗೂ ವಿದ್ವಾಂಸನ ಹಾಗೂ ಸಾರ್ವಜನಿಕರ ಅಭಿಪ್ರಾಯ ಪಡೆದು ಕೇಂದ್ರ ಸಮಿತಿಯು ಯಾವುದಾದರೂ ಒಂದು ಕೃತಿಯನ್ನು ಆಯ್ಕೆಗೆ ಪರಿಗಣಿಸುತ್ತದೆ ಒಂದು ಭಾಷೆಗೆ ಪ್ರಶಸ್ತಿ ನೀಡಿದ ಬಳಿಕ 3 ವರ್ಷಗಳ ಕಾಲ ಆ ಭಾಷೆಗೆ ಪ್ರಶಸ್ತಿ ನೀಡುವಂತಿಲ್ಲ ಒಮ್ಮೆ ಮಾತ್ರ ಒಬ್ಬ ಸಾಹಿತಿಗೆ ಪ್ರಶಸ್ತಿ ನೀಡಲಾಗುವುದು ಕನ್ನಡಕ್ಕೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿ ಬಂದಿರುವುದು ನಮಗೆಲ್ಲ ಗರ್ವಪಡುವ ಸಂಗತಿ ಅಂತಹ ಮಹಾ ಶ್ರೇಷ್ಠ ಕವಿಗಳಲ್ಲಿ ಎರಡನೇ ರಾಷ್ಟ್ರಕವಿ ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪ ಕೂಟಪ್ಪ ದಾರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕೆ ಶಿವರಾಮ ಕಾರಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಯು ಆರ್ ಅನಂತಮೂರ್ತಿ ವಿನಾಯಕ ಕೃಷ್ಣ ಗೋಕಾಕ್ ಗಿರೀಶ್ ಕಾರ್ನಾಡ್ ಚಂದ್ರಶೇಖರ ಕಂಬಾರ I am studying in Sacred Heart International Science and Technology School, Tumakuru. I am proud to be Sacred Heartian. Thank you.